ಹೇ ಗಾಯ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ಶ್ರಾವಿ ವ್ಲಾಗ್ಸ್. ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ಕನ್ನಡದಲ್ಲಿ ವ್ಲಾಗ್ ಮಾಡ್ತಿದ್ದೇನೆ. ಯಾಕಂದರೆ ತುಂಬ ಜನ ಹೇಳ್ತಿದ್ರು ತುಳುವಲ್ಲಿ ಮಾತ್ರ ಯಾಕೆ, ಕನ್ನಡದಲ್ಲಿ ಸಹ ಮಾಡಿ ಅಂತ. ಸೊ ಇವತ್ತು ಕನ್ನಡದಲ್ಲಿ ವ್ಲಾಗ್ ಮಾಡ್ತಿದ್ದೇನೆ. ಇವತ್ತಿನ ವ್ಲಾಗಲ್ಲಿ ಸ್ಪೆಷಲ್ ಏನಂದರೆ, ನಾನಿವತ್ತು ನನ್ನ ಅಮ್ಮನ ಇಂಟ್ರೊಡ್ಯೂಸ್ ಮಾಡಿಕೊಡ್ತಿದ್ದೀನಿ. ಸೊ ಇಲ್ಲೇ ಇದ್ದಾರೆ ನಮ್ಮಮ್ಮ. ಬೆಲೆ ನಮಸ್ತೆ. ಇವರೇ ನಮ್ಮಮ್ಮ, ಶ್ಯಾಮಲಾ ಅಂತ. ಇವರು ಬೇಸಿಕಲಿ ಹೌಸ್ ವೈಫ್. ಮನೆ ಕೆಲಸ ಮಾಡಿಕೊಂಡು ದನ ಎಲ್ಲ ಉಂಟು, ತೋಟ ಎಲ್ಲ ನೋಡಿಕೊಂಡು ಇರ್ತಾರೆ. ಮನೆ ಕೆಲಸ ಮಾತ್ರ ಅಲ್ಲ, ಇವರು ಸಾಮಾಜಿಕ ಕೆಲಸ ಅದರಲ್ಲಿ ಎಲ್ಲ ತೊಡಗಿಸಿಕೊಂಡಿದ್ದಾರೆ. ಮತ್ತು ಭಜನೆ, ಯಕ್ಷಗಾನ, ತಾಳಮದ್ದಲೆ ಎಲ್ಲ ಮಾಡ್ತಾರೆ. ಹಾಡು ಹೇಳೋದು ಇವರದ್ದು ಹವ್ಯಾಸ. ಮತ್ತು ಅದಷ್ಟೇ ಅಲ್ಲದೆ ಈ ಹಾವು ಕಡಿತಕ್ಕೊಳಗಾದವರಿಗೆ ಮದ್ದನ್ನು ಕೊಡೋದು ಅದೆಲ್ಲ ಮಾಡ್ತಾರೆ. ಹಾಗೆ ಇವತ್ತು ನಮ್ಮದೇ ಊರಿನವರಾದ ದಯಾನಂದ ರೈ ಕಳ್ವಾಜಿ ಅವರು ಸವಾಲು ಎಂಬ ಶೀರ್ಷಿಕೆಯುಳ್ಳ ಪದ್ಯವನ್ನು ಬರೆದು ಅದನ್ನು ನನ್ನ ಅಮ್ಮನ ಕೈಲಿ ಹಾಡಿಸಬೇಕು ಅಂತ ಹೇಳಿದ್ದಾರೆ. ಹಾಗೆ ನಿಮ್ಮ ಮುಂದೆ ಇವತ್ತು ಆ ಹಾಡನ್ನು ನನ್ನ ಅಮ್ಮ ಹಾಡ್ತಿದ್ದಾರೆ. ಆ ಹಾಡು ಯಾವುದರ ಬಗ್ಗೆ ಅಂದರೆ, ಗಡಿನಾಡು ಬಗ್ಗೆ. ಈಗ ಕಾಸರಗೋಡು ಗಡಿನಾಡಾದ ಕಾರಣ ಆಚೆ ಕರ್ನಾಟಕವೂ ಅಲ್ಲ, ಈಚೆ ಕೇರಳವಲ್ಲ. ಹಾಗಾಗಿ ಇಲ್ಲಿ ಕನ್ನಡಕ್ಕೆ ಅಷ್ಟು ಪ್ರಾಮುಖ್ಯತೆ ಇಲ್ಲ. ಹಾಗೆ ಕನ್ನಡಕ್ಕೆ, ಕಾಸರಗೋಡಲ್ಲಿ ಸಹ ಕನ್ನಡಕ್ಕೆ ಪ್ರಾಮುಖ್ಯತೆ ಕೊಡಬೇಕು ಅಂತ ಈ ಪದ್ಯದಲ್ಲಿ ಒಳಗೊಂಡಿದೆ. ನನ್ನಮ್ಮನ ಪದ್ಯವನ್ನು ಈಗ ನಾವು ಕೇಳೋಣ, ಬನ್ನಿ. ಮತ್ತದೇ ರಂಗು ಮತ್ತದೇ ಗುಂಗು ಜತೆ ಸೇರಿ ನಲಿಯುವಾಸೆ, ಪ್ರತಿ ಸಲವು ನಮಗೆ ಭರವಸೆಯ ಮಾತು ಗಡಿ ಜನರ ಪಾಡು ಹೀಗೆ. ಮತ್ತದೇ ರಂಗು ಮತ್ತದೇ ಗುಂಗು ಜತೆ ಸೇರಿ ನಲಿಯುವಾಸೆ, ಪ್ರತಿ ಸಲವು ನಮಗೆ ಭರವಸೆಯ ಮಾತು ಗಡಿ ಜನರ ಪಾಡು ಹೀಗೆ. ಮತಬೇಡಿ ಬರುವ ನಾಯಕರ ಜತೆಗೆ ಬಹುಜನರ ಸಾಲು ಸಾಲು, ನಯ ವಿನಯ ನಡತೆ ಬಣ್ಣದ ಮಾತು ಆಗಿಲ್ಲ ಮೇಲು ಕೀಳು. ಕನ್ನಡ ಮಣ್ಣು ಕನ್ನಡವೇ ಬಲುಹು ಗಡಿ ಏಕೆ ಅದಕ್ಕೆ ಹೀಗೆ ಎನ್ನುವಾಗ ಅವರು ನಮಗಿಲ್ಲಿ ಹರುಷ ಮತವಿತ್ತು ಅವರ ಗೆಲಿಸೆ, ಮತವಿತ್ತು ಅವರ ಗೆಲಿಸೆ. ಮತ್ತದೇ ರಂಗು ಮತ್ತದೇ ಗುಂಗು ಜತೆ ಸೇರಿ ನಲಿಯುವಾಸೆ, ಪ್ರತಿ ಸಲವು ನಮಗೆ ಭರವಸೆಯ ಮಾತು ಗಡಿ ಜನರ ಪಾಡು ಹೀಗೆ, ಗಡಿ ಜನರ ಪಾಡು ಹೀಗೆ. ಹಗಲಿರುಳು ಕಾದು ಬೆವರಿಲಿಸಿ ಸುಸ್ತು ಬರಿ ಮಾತು ಸೊನ್ನೆ ಸೊನ್ನೆ, ಕನ್ನಡವೇ ಬೇಕು ಕನ್ನಡವೇ ಬದುಕು ಕನ್ನಡವೇ ತಾಯಿ ಭಾಷೆ. ಮಲಯಾಳವಿರಲಿ ತುಳು ತಮಿಳು ಬರಲಿ ಗೌರವದಿ ನಮಿಪೆವದಕ್ಕೆ, ಶತಮಾನದಾಚೆ ಗಡಿ ಮೀರಿ ನಿಂತ ಕನ್ನಡಕ್ಕೆ ಬೇಲಿ ಬೇಕೆ, ಕನ್ನಡಕ್ಕೆ ಬೇಲಿ ಬೇಕೆ. ಮತ್ತದೇ ರಂಗು ಮತ್ತದೇ ಗುಂಗು ಜತೆ ಸೇರಿ ನಲಿಯುವಾಸೆ, ಪ್ರತಿ ಸಲವು ನಮಗೆ ಭರವಸೆಯ ಮಾತು ಗಡಿ ಜನರ ಪಾಡು ಹೀಗೆ, ಗಡಿ ಜನರ ಪಾಡು ಹೀಗೆ. ಕಹಿರಸವ ನುಂಗಿ ಸಾಕಾಯ್ತು ಬದುಕು ಸಹಿಸುವುದೇ ನಮ್ಮ ಪಾಡು, ಅವರಿಗೂ ಬೇಡ ಇವರಿಗೂ ಬೇಡ ಮತ್ತೆಲ್ಲಿ ನಮಗೆ ಬದುಕು. ಸತ್ತರೂ ಬಿಡೆವು ತಾಯಿ ನುಡಿಯ ಒಲವು ನಮ್ಮುಸಿರು ಭಾಷೆ ಒಂದೇ, ನಮ್ಮುಸಿರು ಭಾಷೆ ಒಂದೇ, ನಮ್ಮುಸಿರು ಭಾಷೆ ಒಂದೇ. ಕನ್ನಡ ಕನ್ನಡ ಕನ್ನಡ. ಮತ್ತದೇ ರಂಗು ಮತ್ತದೇ ಗುಂಗು ಜತೆ ಸೇರಿ ನಲಿಯುವಾಸೆ, ಪ್ರತಿ ಸಲವು ನಮಗೆ ಭರವಸೆಯ ಮಾತು ಗಡಿ ಜನರ ಪಾಡು ಹೀಗೆ, ಪ್ರತಿ ಸಲವು ನಮಗೆ ಭರವಸೆಯ ಮಾತು ಗಡಿ ಜನರ ಪಾಡು ಹೀಗೆ, ಗಡಿ ಜನರ ಪಾಡು ಹೀಗೆ. ಹೇಗಾಯಿತು ನನ್ನಮ್ಮ ಹಾಡಿದ ಹಾಡು? ಇಷ್ಟ ಆಯಿತು ಅಂತ ಅಂದ್ಕೊಳ್ತೇನೆ. ಇಷ್ಟ ಆಗಿದ್ದರೆ
ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. ಅಲ್ಲಿ ತನಕ ಬಾಯ್.